ಈ ಸಾತಿ ನಾನು ನಿಮ್ಗೆ ತೋರಿಸಿರೋದು ಫ್ಯಾಕ್ಟ್ರಿ ಟೂರ್ನ ಅಂದ್ಕೋಬೋದು ಮತ್ತು ಹೊಸ ಪ್ರಾಡಕ್ಟ್ನ ಲಾಂಚ್ನ ಅಂದ್ಕೋಬೋದು. ಬಜೆಟಲ್ಲಿ ಮಾಡಬೇಕು ಅಂತ ಮಾಡಿದ್ದೀನಿ, ಬಟ್ ಕ್ವಾಲಿಟಿಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ನನ್ನ ಕಡೆಯಿಂದ ಮಾಡೇ. ಸೊ ನೋಡ್ಕೊಳ್ಳಿ, ನೇಮ್ ಅಂದರೆ ಹಿಂಗೆ ಇರುತ್ತೆ, ಪಿಂಕ್ ವಿತ್ ವೈಟ್ ಇರುತ್ತೆ. +1+1 ನಾನು ಕೊಡ್ತಿರೋದು ಹೇಳ್ಬಿಟ್ಟು ಮಾರ್ತಾರೆ ಇರೋದು. ನನ್ನ ನಿಜ ನಾನು ಹೇಳ್ಬಿಟ್ಟು ಮಾರ್ತೀನಿ. ಇದು ನಾನು ಕೊಡ್ತಿರೋ ಸಿಲ್ವರ್ ವುಡ್ಡೆ. ನೀವು ವುಡ್ ಬೇಕಂದರೆ ಎಕ್ಸ್ಟ್ರಾ ನಾನು ಅಮೌಂಟ್ ಚಾರ್ಜ್ ಮಾಡ್ತೀನಿ. ಸಿಲ್ವರ್ ವುಡ್ಡೆ ಸಾಕಷ್ಟು ರೈಸ್. ಹೇ ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಟು ಶುರುಮಾಡೋಣ ಚಾನಲ್. ನಾನು ಇಮ್ರಾನ್ ಬಂದಿದ್ದು ಹೊಸ ವಿಡಿಯೋ ಜೊತೆಗೆ. ಈ ಸಾತಿ ನಾನು ನಿಮ್ಗೆ ತೋರಿಸಿರೋದು ಫ್ಯಾಕ್ಟ್ರಿ ಟೂರ್ನ ಅಂದ್ಕೋಬೋದು ಮತ್ತು ಹೊಸ ಪ್ರಾಡಕ್ಟ್ನ ಲಾಂಚ್ನ ಅಂದ್ಕೋಬೋದು. ಫಸ್ಟ್ ಟೈಮ್ ಕರ್ನಾಟಕದಲ್ಲಿಲ್ಲ, ಬೆಂಗಳೂರಲ್ಲ, ಆಲ್ಮೋಸ್ಟ್ ಸೌತ್ ಝೋನಲ್ಲಿ ಈ ಒಂದು ರೇಟಿಗೆ ನಾವೇ ಫಸ್ಟ್ ಟೈಮ್ ಕೊಡ್ತಿರೋದು. ಅದು ಶುರು ಮಾಡೋಣ ವೀಕ್ಷಕರಿಗೋಸ್ಕರ ಈ ರೇಟ್ನ ನಾವು ತೊಗೊಂಬಂದಿರೋದು. ಇದು ಚಾಲೆಂಜಿಂಗ್ ರೇಟ್ ವೀಕ್ಷಕರೇ. ಮರಿದರೆ ಈ ಒಂದು ವೀಡಿಯೋನ ಸ್ಕಿಪ್ ಮಾಡಿದ್ರೆ ನೋಡ್ತಾ ಇರಿ. ಬಟ್ ಸ್ಟಾರ್ಟಿಂಗ್ ಸೋಫಾನ ನಿಮಗೆ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಮೇನ್ ಹೀರೋನ ಆ್ಯಕ್ಚುಲಿ ಕಾರ್ನರ್ ಸೋಫಾನೇ. ಸೊ ಬಂದುಬಿಡಿ, 3+1+1 ಬಾಕ್ಸ್ ಸೋಫಾ ನಾನು ನಿಮಗೆ ಕೊಡ್ತಾ ಇರೋದು 15,500 ರೂಪಾಯಿ. ಆಲ್ ಓವರ್ ಬ್ಯಾಂಗ್ಳೂರ್, ಫ್ರೀ ಡೆಲಿವರಿ ವಿತ್ 2 years ಆಫ್ ವಾರಂಟಿ. ಕಲರ್ಗಳು ಸುಮಾರು ಅಷ್ಟು ಕಲರ್ಸ್ಗಳಿದೆ, ನೀವು ಏನು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬೋದು. ಅದೇ ಬಾಕ್ಸ್ ಸೋಫಾ ನೋಡ್ಕೊಳ್ಳಿ, ಇದರಲ್ಲಿ ಹೆಡ್ರಷ್ಟು ಕೊಟ್ಟಿದ್ದೀನಿ ಮತ್ತು ದಿಂಬುನೂ ಕೊಟ್ಟಿದ್ದೀನಿ. 3+1+1 ನಾನು ಕೊಡ್ತಿರೋದು 15,500 ರೂಪಾಯಿ ಮಾತ್ರ. ಕಲರ್ಸ್ಗೂ ನೀವು ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡೋದು ನಿಮ್ಮ ಇಷ್ಟ, ಓಕೆನಾ. ಇದೇ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇದು ಆ್ಯಕ್ಚುಲಿ ಇದರಲ್ಲಿ ಮೈನ್ ಹೀರೋ ಆ್ಯಕ್ಚುಲಿ ಕಾರ್ನರ್ ಸೋಫಾನೇ. ಬನ್ನಿ ತೋರಿಸ್ಬಿಡೋಣ. ಸೊ ಈಗ ನಾನು ನಿಮ್ಗೆ ತೋರಿಸಿರುವಂಥದ್ದು ಎಸ್ ಹ್ಯಾಂಡಲ್ ಕಾರ್ನರ್ ಸೋಫಾ. ಎಸ್ ಹ್ಯಾಂಡಲ್ ಕಾರ್ನರ್ ಸೋಫಾ ನಾನು ನಿಮ್ಗೆ ತೋರಿಸ್ತಿರೋದು ಜಸ್ಟ್ ಡಿಸ್ಪ್ಲೇಗೋಸ್ಕರ ಒಂದು ಹೊಸ ಮಾಡಲ್ ಮಾಡಿರೋದು. ಬಜೆಟಲ್ಲಿ ಮಾಡಬೇಕು ಅಂತ ಮಾಡಿದ್ದೀನಿ, ಬಟ್ ಕ್ವಾಲಿಟಿಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸೇಷನ್ ನನ್ನ ಕಡೆಯಿಂದ ಮಾಡೇ ಇಲ್ಲ ವೀಕ್ಷಕರೇ. ಇದು ಸೈಜು ಹೇಳಿಬಿಡ್ತೀನಿ ನೋಡಿ, 9 ಅಡಿಗೆ 7 ಅಡಿ. ಇದರಲ್ಲೂ ಕೂಡ ಫ್ರೇಮಲ್ಲಿ ಸಿಲ್ವರ್ ಯೂಸ್ ಮಾಡಿದ್ದೀನಿ, ಮತ್ತು ಸೀಟಿಂಗಲ್ಲಿ 3 ಇಂಚಸ್ಸು ಇಂಪೋರ್ಟ್ ಎಲಾಸ್ಟಿಕ್ ಬೆಲ್ಟ್ ಯೂಸ್ ಮಾಡಿದ್ದೀನಿ, ಮತ್ತು 4 ಇಂಚಸ್ ಥಿಕ್ನೆಸ್ಸಲ್ಲಿ 40 ಡೆನ್ಸಿಟಿ ಫೋಮ್ನ ಯೂಸ್ ಮಾಡಿದ್ದೀನಿ. ಫ್ಯಾಬ್ರಿಕ್ಕು ನೋಡ್ಕೊಳ್ಳಿ, ಫ್ಯಾಬ್ರಿಕ್ಕು ಎಲ್ಲ ಪ್ರೀಮಿಯಂ ಫ್ಯಾಬ್ರಿಕ್ಕೆ ಯೂಸ್ ಮಾಡಿರೋದು. ನಿಮಗೆ ಪ್ರೂಫ್ ಹೆಂಗೆ ಮಾಡಬೇಕಂದ್ರೆ ಬನ್ನಿ ಇಲ್ಲಿ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ ಹೆಂಗಿದೆ ಅಂತ. ಒಳ್ಳೆ ಥಿಕ್ನೆಸ್ಲಿರುವಂಥ ಪ್ರೀಮಿಯಂ ಫ್ಯಾಬ್ರಿಕ್ ಇದರಲ್ಲೂ ಕೂಡ ನಾನು ಯೂಸ್ ಮಾಡಿರುವಂಥದ್ದು. 9 ಅಡಿಗೆ 7 ಅಡಿ. ಆಲ್ಮೋಸ್ಟು ಕೆಲವು ಕಡೆ ಇದನ್ನು 7 ಸೀಟ್ರ್ ಅಂತಾರೆ, ಕೆಲವು ಕಡೆ ಇದನ್ನು 6 ಸೀಟ್ರ್ ಅಂತಾರೆ, ಕೆಲವು ಕಡೆ ಇದನ್ನು 8 ಸೀಟ್ರ್ ಅಂತಾರೆ. ಆ್ಯಕ್ಚುಲಾಗಿ ಆರಾಮಾಗಿ ಕೂತ್ಕೋಬೋದು, ಅಂದರೆ ಒಂದು 6 ಜನ ಕೂತ್ಕೋಬೋದು. ಬಟ್ ಇದು 7 ಸೀಟ್ರ್ ಲೆಕ್ಕಾಚಾರನೇ, ಬಟ್ 6 ಜನ ಆರಾಮಾಗಿ ಕೂತ್ಕೋಬೋದು. ಸುಮಾರು ಜನರು ಕಾರ್ನರ್ ಸೋಫಾನ ಒಂದು ಬಜೆಟಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ. ಅದಕ್ಕೆ ವೀಕ್ಷಕರೇ ಈ ಒಂದು ವಿಡಿಯೋ, ಓಕೆನಾ, ನಿಮಗೋಸ್ಕರ ತಂದಿದ್ದೀನಿ ಈ ಒಂದು ಸೋಫಾನ. ಒಂದಲ್ಲ 2 ಸೋಫಾನ. ಇದು ಎಸ್ ಹ್ಯಾಂಡಲು ಮತ್ತು ಅದು ಡಿ ಹ್ಯಾಂಡಲ್ ಅಂತ. ಸೊ ಈ ಮಾಡಲು ಪ್ರೀಮಿಯಂ ಫ್ಯಾಬ್ರಿಕಲ್ಲಿ ಯಾವುದೇ ಬುಕ್ಸ್ ತಗೊಳ್ಳಿ, ಓಕೆನಾ. ಸುಮಾರು ಬುಕ್ಸ್ಗಳು ಇಟ್ಟಿದ್ದೀನಿ, ಹೊಸ ಕಲೆಕ್ಷನ್ಸ್ ನಿಮಗೋಸ್ಕರ ತಂದಿಟ್ಟಿದ್ದೀನಿ. ಇದರಲ್ಲಿ ಯಾವ್ದು ಬೇಕಾದ್ರೆ ನೀವು ತೊಗೋಬೋದು. ಈ ಒಂದು ಸೋಫಾ ಆಲ್ ಓವರ್ ಬ್ಯಾಂಗ್ಳೂರ್ ಫ್ರೀ ಡೆಲಿವರಿ ವಿತ್ 2 ವರ್ಷ ವಾರಂಟಿ ಸಮೇತ ನಾನು ನಿಮ್ಗೆ ಕೊಡ್ತಿರೋದು ಬರೀ 20,000 ರೂಪಾಯಿ ಮಾತ್ರ ವೀಕ್ಷಕರೇ. ಇದು ಚಾಲೆಂಜಿಂಗ್ ಪ್ರೈಸು. ಯಾರಾದರೂ ಈ ರೇಟಿಗೆ ಕೊಡೋಕ್ಕಿದ್ರೆ ಆಮೇಲೆ ನೀವು ಬೇಕಾದ್ರೆ ಮಾತಾಡಿ, ಓಕೆನಾ. ಈ ರೇಟ್ ಕೊಟ್ಟರೆ ನಾನು ಇನ್ನೂ ಬೇಕಾದ್ರೆ ಕಡಿಮೆ ಕೊಡ್ತೀನಿ, ಓಕೆನಾ. ಬಿಸ್ನೆಸ್ ಅಂದರೆ ಕಾಂಪಿಟೇಷನ್ ಇರಲೇಬೇಕು, ಎಲ್ಲರೂ ಬದುಕಲಿ, ಬಟ್ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಈ ಒಂದು ಕಾರ್ನರ್ ಸೋಫಾ ಬೇರೆ 20,000 ರೂಪಾಯಿ ಮಾತ್ರ. ಎಸ್ ಹ್ಯಾಂಡಲು ಸೇಮ್ ಅದು ಕೂಡ ಅದೇ. ಇದರಲ್ಲಿ ನಾನು ಪ್ರೀಮಿಯಂ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ. ಇದರಲ್ಲೂ ಕೂಡ ಪ್ರೀಮಿಯಂ ಫ್ಯಾಬ್ರಿಕೆ, ಬಟ್ ಇದರಲ್ಲಿ ಏನು ಸ್ಪೆಷಾಲಿಟಿ ಅಂತ ಕೊಟ್ಟಿದೆ ಅಂದರೆ ಡಸ್ಟ್ ಪ್ರೂಫು ಮತ್ತು ಸ್ಕ್ರ್ಯಾಚ್ ಪ್ರೂಫ್ ಅಂತ ಒಂದು ಮೆಟೀರಿಯಲ್ ಇದರಲ್ಲಿ ಯೂಸ್ ಮಾಡಿದ್ದೀನಿ. ಇದು ಕೂಡ 20,000 ರೂಪಾಯಿ ಮಾತ್ರನೇ. 9/7 ಅದಿಲ್ಲದೆ ಇಲ್ಲಿ ಕೊಟ್ಟಿದ್ದೆ ನೋಡಿ, ಒಂದು ಸಿಂಗಲ್ ಸೀಟ್ರು. ಈ ಸಿಂಗಲ್ ಸೀಟ್ರ್ ಕೊಟ್ಟಿದ್ದೆ ನೋಡಿ. ಈ ಸಿಂಗಲ್ ಸೀಟ್ರನ್ನ ನೀವು ಯಾವ ಕಡೆ ಬೇಕಾದ್ರೂ ಅದನ್ನು ಶಿಫ್ಟ್ ಮಾಡ್ಕೋಬೋದು. ಈ ಸಿಂಗಲ್ ಸೀಟ್ರ್ ಎಲ್ಲಿರುತ್ತೋ ಅಲ್ಲೇ ಇದು 9 ಫೀಟ್ ಆಗುತ್ತೆ. ಈಗ ಇಲ್ಲಿಟ್ಟಿದ್ದೀನ ಅದರಿಂದ ಇದು 9 ಅಡಿ ಆಗುತ್ತೆ. ಇದನ್ನು ತೆಗೆದ್ಬಿಟ್ಟು ನಾನು ಆ ಕಡೆ ಇಟ್ಟರೆ ಅದು ಆ ಕಡೆ ನಿಮಗೆ 9 ಅಡಿ ಆಗುತ್ತೆ. ಒಳ್ಳೆ ಅದೇ ಡೀಲ್ ವೀಕ್ಷಕರೇ. 2 ವರ್ಷ ವಾರಂಟಿ, ಫ್ರೀ ಡೆಲಿವರಿ. ಏನೇ ನಾನು ಡೆಲಿವರಿ ಚಾರ್ಜಸ್ ಇಷ್ಟು ಕೊಡಿ ಅಷ್ಟು ಕೊಡಿ, ಎಲೆಕ್ಟ್ರಾನಿಸಿಟಿ ಇಲ್ಲಿ ನಾಗವರ ಇಲ್ಲಿ ಅಂತ ಏನಿಲ್ಲ. ಬೆಂಗಳೂರು ಡಿಸ್ಟ್ರಿಕ್ ಎಲ್ಲೇ ಇರಲಿ ನಾನು ನಿಮಗೆ ಫ್ರೀ ಡೆಲಿವರಿ ಮಾಡಿಕೊಡ್ತೀನಿ, ಓಕೆನಾ. ಬಟ್ ಇದಕ್ಕೆ ನಮಗೇನಾದರೂ ಒಂದು 1,000 2,000 ಏನಾದರೂ ಒಂದು ಅಡ್ವಾನ್ಸ್ ಮಾಡಿದ್ರೆ ನಮ್ಗೆ ಸ್ವಲ್ಪ ಸಮಾಧಾನ ಇದೆ. ಯಾಕಂದರೆ ಇದು ನಾನು ಫುಲ್ ಆ್ಯಂಡ್ ಫುಲ್ ಕ್ಯಾಶ್ ಆನ್ ಡೆಲಿವರಿ ಕೊಡೋಕ್ಕಾಗಲ್ಲ. ಯಾಕೆಂದರೆ ನಿಮಗೆ ತಕ್ಕಂತೆ ನಾನು ಕಸ್ಟಮೈಸ್ ಮಾಡಿಕೊಡ್ಬೇಕು. ಆ ಒಂದು ಕಾರಣಕ್ಕೋಸ್ಕರ ಒಂದು 500 1,000 2,000 ನಿಮ್ಮ ಇಷ್ಟ ಕೊಡ್ಬೋದು. ಇಲ್ಲ ಮುಂದ್ಗಡೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಾ, ನಾನು ನನ್ನ ಒಂದು ವೇರ್ ಹೌಸ್ ಲೊಕೇಶನ್ ಹಾಕಿರ್ತೀನಿ, ಅಲ್ಲಿ ಬಂದು ನೀವು ಭೇಟಿ ಮಾಡ್ಬೋದು. ನಮ್ಮ ಸ್ಟಾಫು ನಿಮ್ಗೆ ಗೈಡ್ ಮಾಡ್ತಾರೆ, ಓಕೆನಾ. ವಾಟ್ಸಪ್ಪಲ್ಲಿ ಮಾಡೋ ಲೊಕೇಶನ್ ಕಳಿಸ್ಕೊಡ್ತಾರೆ ನಿಮಗೆ. ಈಗ ನಾನು ಬಂದಿರೋದು ಫ್ಯಾಕ್ಟ್ರಿಗೆ, ಓಕೆನಾ. ಸೊ ಇದು ಯಾವ ರೀತಿಯಲ್ಲಿ ಮಾಡ್ತೀವಿ, ಎಷ್ಟೊಂದು ಜನ ಹೇಳ್ತಿದ್ರಿ ನೀವು ಫ್ಯಾಕ್ಟ್ರಿನೇ ಮಾಡ್ತಿಲ್ಲ ಅಂತ. ಫ್ಯಾಕ್ಟ್ರಿ ಮಾಡಿದ್ರೆ ರೇಟ್ ನಾನು ಕೊಡೋಕ್ಕಾಗುತ್ತೆ ವೀಕ್ಷಕರೇ.
ಫ್ಯಾಕ್ಟ್ರಿ ಮಾಡಿದ್ದಕ್ಕೋಸ್ಕರನೇ ಈ ರೇಟ್ ನಾನು ಕೊಡೋಕ್ಕಾಗ್ತಿರೋದು. ಸೊ ಅದು ನಾನು ಪ್ರೂಫ್ ಇಲ್ಲೂ ತೋರಿಸ್ಬಿಡ್ತೀನಿ. ಮತ್ತು ಈ ಒಂದು ಫ್ಯಾನ್ಸಿ ಕಾರ್ನರ್ ಸೋಫಾನ ರೋಡಲ್ಲಿ ಇಟ್ಕೊಂಡಿದ್ದು ಮಾಡ್ತೀನಿ, ಏನು ಬೇಜಾರು ಮಾಡ್ಕೋಬೇಡಿ. ನಾನು ಈ ಬಜೆಟಲ್ಲಿ ಕೊಡ್ತಿರೋ ಒಂದೇ ಕಾರಣ, ನಾನು ಶೋರೂಮ್ ಮಾಡಿಲ್ಲ, ಯಾವುದೋ ಒಂದು AC ಮತ್ತು ಫ್ಲೋರಲ್ಲಿ ಟೈಲ್ಸ್ ಹಾಕ್ಬಿಟ್ಟು ಕೋಟ್ ಶೂಟ್ ಹಾಕಿನ ಸೇಲ್ಸ್ಮ್ಯಾನ್ನ ಇಟ್ಕೊಂಡಿಲ್ಲ ಕೆಲಸಕ್ಕೆ. ಎಲ್ಲೆಲ್ಲ ಅಮೌಂಟನ್ನ ನಾನು ಸೇವ್ ಮಾಡಬೇಕು ಅಲ್ಲಿ ಸೇವ್ ಮಾಡಿಕೊಂಡು ನಿಮಗೆ ಬಜೆಟಲ್ಲಿ ಕೊಡ್ತಾಯಿದ್ದೀನಿ. ಇಂಥ ಒಂದು ಗ್ರ್ಯಾಂಡ್ ಸೋಫಾನ ಮನೆಯಲ್ಲೂ ಅಥವಾ ನಿಮ್ಮ ಆಫೀಸಲ್ಲೂ ನಿಮ್ಮ ಒಂದು ಹಾಲು ಒಳ್ಳೆ ಜಾಗದಲ್ಲಿಟ್ಟರೆ ಇದಕ್ಕೆ ಇರೋ ಬೆಲೆನೇ ಬೇರೆ. ಮೇ ಬಿ ನನಗೆ ನೆಕ್ಸ್ಟು ಆಪರ್ಚುನಿಟಿ ಸಿಕ್ಕರೆ ನಿಮ್ಮ ಕಡೆ ಯಾರಾದರೂ ನನಗೆ ಒಂದು ಆಪರ್ಚುನಿಟಿ ಕೊಟ್ಟರೆ ಈ ಸೋಫಾನ ಮನೆಗೆ ಡೆಲಿವರಿ ಮಾಡಿಬಿಟ್ಟು ಅಲ್ಲೇ ಬೇಕಾದ್ರೆ ನಿಮಗೆ ಇಟ್ಟು ತೋರಿಸ್ತೀನಿ ಯಾವ ರೀತಿಯಲ್ಲಿ ಬರುತ್ತೆ ಅಂತ. ಬನ್ನಿ, ಹಂಗೆ ಬಿಸಿಯಾಗಿ ನಿಮಗೆ ಫ್ಯಾಕ್ಟ್ರಿನ ತೋರಿಸ್ಬಿಡ್ತೀನಿ, ಇದು ಯಾವ ರೀತಿಯಲ್ಲಿ ನಾವು ಮಾಡ್ತಿದ್ದೀವಿ ಅಂತ. ಬನ್ನಿ. ಸೊ ಇದು ಗಾಡಿ ಲೋಡ್ ಆಗ್ತಿದೆ, ನಮ್ಗೆ ಇದು ಕೂಡ ಚೆಕ್ ಮಾಡ್ಕೋಬೋದು ಅಂದರೆ ನಾನೇನು ಬೇಕಾದ್ರೆ ನೋಡ್ತಿದ್ವಿ. ಗಾಡಿ ತೋರಿಸಪ್ಪ. ನೋಡ್ಕೊಳ್ಳಿ ವೀಕ್ಷಕರೇ. ಸೊ ನಮ್ಮ ಒಂದು ಸೋಫಾಗೆ ನಾವು ಯೂಸ್ ಮಾಡಿರ್ತೀವಂಥ ಮರ, ಕೆಲವು ಕಡೆ ಇದನ್ನೇ ಸಿಲ್ವರ್ ವುಡ್ನೇ ನೀಮುಡ್ ಅಂತ ಹೇಳ್ಬಿಟ್ಟು ಮಾರ್ತಾರೆ. ಇರೋದನ್ನ ನಾನು ಹೇಳ್ಬಿಟ್ಟು ಮಾರ್ತೀನಿ. ಇದು ನಾನು ಕೊಡ್ತಿರೋ ಸಿಲ್ವರ್ ವುಡ್ಡೆ. ನೀಮುಡ್ ಬೇಕಂದರೆ ಎಕ್ಸ್ಟ್ರಾ ನಾನು ಅಮೌಂಟ್ ಚಾರ್ಜ್ ಮಾಡ್ತೀನಿ. ಸಿಲ್ವರ್ ವುಡ್ಡೆ ಸಾಕಷ್ಟು ಗೈಸ್, ಸಿಲ್ವರ್ ವುಡ್ಡಲ್ಲಿ ಏನು ನಿಮಗೆ ತೊಂದರೆ ಇಲ್ಲ. ಸಿಲ್ವರ್ ವುಡ್ಡೆ ನಿಮ್ಗೆ ಸಾಕಷ್ಟು, ನಿಮಗೆ ಬೇಕು ಅಂದರೆ ನೀಮುಡ್ ಹಾಕ್ಸ್ಕೋಬೋದು. ಇದನ್ನೇ ಕೆಲವು ಜಾಗದಲ್ಲಿ ನೀಮುಡ್ ಅಂತ ಹೇಳ್ಬಿಟ್ಟು ಮಾರ್ತಾವ್ರೆ, ಬಟ್ ನಾನು ಕೊಡ್ತಿರೋ ಸಿಲ್ವರ್ ವುಡ್ಡೆ. ನೀಮುಡ್ ಬೇಕಂದರೆ ಹೇಳಿ, ಅದು ಇದೆ ತೋರಿಸ್ತೀನಿ ಬೇಕಾರೆ. ಸೊ ಇದೇ ನಮ್ಮ ಒಂದು ಫ್ಯಾಕ್ಟ್ರಿ ವೀಕ್ಷಕರೇ. ಸೊ ನಿಮ್ಮ ಕಡೆ ಎಲ್ಲ ಸ್ವಲ್ಪ ಆರ್ಡರ್ಸ್ ಕಡಿಮೆ ಆಯಿತು, ಅದರಿಂದನೇ ಹುಡುಗರು ಸ್ವಲ್ಪ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸ್ವಲ್ಪ ನಮ್ಮನ್ನು ಸ್ವಲ್ಪ ಕೆಲಸನ ಕೊಡೋಕ್ಕೋಸ್ಕರ ನೀವು ಸ್ವಲ್ಪ ಬಿಸಿ ಮಾಡಿ ಆರ್ಡ್ರನ್ನ ಸ್ವಲ್ಪ ಬೇಗ ಮಾಡಿ ಬಜೆಟಲ್ಲಿ ಕೊಡ್ತಾಯಿದ್ದೀನಿ. ಆ ಒಂದು ಕಾರಣಕ್ಕೋಸ್ಕರ ಫ್ರೇಮ್ನ ನೋಡ್ಕೋಬೋದು. ಸೊ ಎಲ್ಲ ಇಲ್ಲಿ ಇಟ್ಟಿದ್ದೀನಿ ಫ್ರೇಮ್ಸ್ ಎಲ್ಲ. ಸೊ ಇಲ್ಲೇ ಆ್ಯಕ್ಚುಲಿ ಫ್ರೇಮಿಂಗ್ ಕೆಲಸ ಆಗೋದು. ಸೊ ಇದೆಲ್ಲ ಸಿಲ್ವರ್ ವುಡ್ಡೆ ಇಲ್ಲಿ ಯೂಸ್ ಮಾಡ್ತಿರೋದು. ಓಕೆನಾ, ಬನ್ನಿ ಸಾಲಿಡ್ ಕುಷನ್ ತೋರಿಸ್ಬಿಡ್ತೀನಿ. ಇದು ನೀಮಲ್ವಾ? ಹಾಂ, ಇದೇ ನೇಮು. ಸೊ ನೋಡ್ಕೊಳ್ಳಿ, ನೀಮ್ ಅಂದರೆ ಹಿಂಗೆ ಇರುತ್ತೆ, ಪಿಂಕ್ ವಿತ್ ವೈಟ್ ಇರುತ್ತೆ. ಓಕೆನಾ, ಸಿಲ್ವರ್ ಬಂದ್ಬಿಟ್ಟು ವೈಟ್ ವಿತ್ ಲೈಟ್ ಬ್ರೌನ್ ಶೇಡ್ ಮಿಕ್ಸ್ ಆಗಿರುತ್ತೆ, ಅದೇ ಸಿಲ್ವರ್ ವುಡ್ಡು. ನೀಮ್ ವುಡ್ ಅಂದರೆ ನಿಮಗೆ ವೈಟ್ ವಿತ್ ಇದು ಲೈಟ್ ಪಿಂಕಿಶ್ ಮಿಕ್ಸ್ ಆಗಿರುತ್ತೆ. ಸೊ ಇದೇ ನೀಮ್ ವುಡ್ ಬೇಕಾದ್ರೆ ಇಲ್ಲಿ ಅದನ್ನು ಹಾಕ್ಕೊಡ್ತೀನಿ. ನಾನು ನಿಮ್ಗೆ ಕೊಡ್ತಿರುವಂಥದ್ದು ಕುಷನು ಇದೆ. ಹೇಳ್ತಿದ್ನಲ್ಲ 40 ಡೆನ್ಸಿಟಿ ಥಿಕ್ನೆಸ್ಸಲ್ಲಿ, 40 ಡೆನ್ಸಿಟಿ ಇಲ್ಲ, 4 ಇಂಚಸ್ ಥಿಕ್ನೆಸ್ಸಲ್ಲಿ 40 ಡೆನ್ಸಿಟಿ ಕುಷನ್ ನಾನು ಕೊಡ್ತಾ ಇದ್ದೀನಿ ಅಂತ. ನೋಡ್ಕೊಳ್ಳಿ, ಪ್ಯಾಕ್ನ ಓಪನ್ ಮಾಡ್ತೀನಿ. ಯಾವುದೇ ಒಂದು ಚಿಲ್ಲರೆ ಕುಷನ್ ಹಾಕಕ್ಕೆ ಹೋಗಿಲ್ಲ ವೀಕ್ಷಕರೇ. ಸಾಲಿಡ್ ಕುಷನೇ ವಿತ್ 2 years ಆಫ್ ವಾರಂಟಿ. ನಾನು ಕೊಡ್ತಿಲ್ಲ, ಕಂಪನಿಯವರೇ ವಾರಂಟಿ ಕೊಡ್ತಿರೋದು ನಿಮಗೆ. ನೋಡ್ಕೊಳ್ಳಿ, ಇದೇ ಕುಷನ್ ನಾನು ನಿಮಗೆ ಯೂಸ್ ಮಾಡ್ತಿರೋದು, ಸಾಲಿಡ್ ಕುಷನ್ ವೀಕ್ಷಕರೇ. ನೋಡ್ಕೊಳ್ಳಿ, ಓಕೆನಾ? ಓಕೆ, ತುಂಬ ದಿವಸ ಆಯಿತು ನನ್ನ ಫ್ಯಾಕ್ಟ್ರಿನ ತೋರಿಸಿ. ಇನ್ನೊಂದು ಫ್ಯಾಕ್ಟ್ರಿನೇ ಇದೆ, ಟೈಮ್ ಸಿಕ್ಕಿದ್ರೆ ನೆಕ್ಸ್ಟ್ ಟೈಮು ಆ ಒಂದು ಫ್ಯಾಕ್ಟ್ರಿನೂ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಮರಿದಿರೆ ನಾನು ನಿಮಗೆ ಕೊಟ್ಟಿರೋ ಕಾರ್ನರ್ ಸೋಫಾಸ್ ಎಲ್ಲ 100% ಹೊರಗಡೆ ಎಲ್ಲೂ ಈ ರೇಟ್ ಸಿಗೋಲ್ಲ. ಇದು ನನ್ನ ಚಾಲೆಂಜು. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಎಲ್ಲ ಹಾಕಿರೋದು ಒಳ್ಳೆ ಮೆಟೀರಿಯಲು, ನಿಮಗೆಲ್ಲ ತೋರಿಸಿದ್ದೇನಲ್ಲ. ಓಕೆ, ನಿಮಗೋಸ್ಕರ ಒಂದು ಒಳ್ಳೆ ಬಜೆಟ್ ಫ್ರೆಂಡ್ಲಿ ಸೋಫಾಗಳನ್ನ ತಂದಿಟ್ಟಿದ್ದೀನಿ. ಮರಿದಿರೆ ನಮ್ಮ ಶುರುಮಾಡೋಣ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡೋಕ್ಕೆ ಮರೆಯೋಕೆ ಹೋಗಬೇಡಿ. ಅಂಟಿಲ್ ಅನಲಿಸ್ ಸೈನಿಂಗ್ ಆಫ್ ಇಮ್ರಾನ್, ಬಾಯ್.